ಮಾಸದಲ್ಲಿ ಈ ಬಾರಿ ನಮ್ಮ ಕೆ ಆರ್ ಎಸ್ ಕಬಿನಿ ತುಂಬಿರುವಂಥದ್ದು ನಿಜವಾಗಿಯೂ ಕೂಡ ನಮಗೆಲ್ಲ ಹರ್ಷ ಆಗಿದೆ. ಈ ವರ್ಷ ಇದೇ ರೀತಿ ಸಂಪೂರ್ಣವಾಗಿ ತುಂಬಲಿ ಅಂತಂದು ಬೇಸಿಗೆ ಕಾಲದಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂಥೇಳಿ ಕಾರ್ಯಮ್ನಲ್ಲಿ ಈಗಾಗಲೇ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಇದೇ ಸಂದರ್ಭದಲ್ಲಿ ಈಗಾಗಲೇ ಏನೇನು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಏನೆಲ್ಲ ಅಭಿವೃದ್ಧಿ ಮಾಡಬೇಕನ್ನೋದನ್ನು ನಾನು ಆಗಲೇ ಏನು ಹೇಳಿದ್ದೇನೆ ಅವೆಲ್ಲವೂ ಕೂಡ ಯೋಜನಾಬದ್ಧವಾಗಿ ನಾವು ಕ್ರಮಗಳನ್ನು ತೆಗೆದುಕೊಂಡು ಮಾಡೋದಕ್ಕೆ ಎಲ್ಲ ರೀತಿಯ ಹಣಕಾಸಿನ ನೆರವನ್ನು ನಾನು ಕೊಡ್ತೀನಿ. ಸರ್, ತಮಿಳ್ನಾಡು ಸಿ ಎಂ ಅವರು ತುರ್ತಾಗಿ ಅರ್ಜಿ ವಿಚಾರಣೆ ಮಾಡಿ ಅಂತ ಇವತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದೆ. ಅಲ್ಲ, ಅವ್ರು ಕೊಟ್ಟೆ ಕೊಡ್ತಾರೆ, ಅದು ರಾಜಕಾರಣ ಅವರು. ಆದರೆ ಈ ದೇಶದಲ್ಲಿ ಇಂಟರ್ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಆ್ಯಕ್ಟ್ ಅನ್ನುವಂಥದ್ದಿದೆ ಮತ್ತು ಈಗಾಗಲೇ ಕಾವೇರಿ ಟ್ರಿಬ್ಯುನಲ್ ಆದೇಶ ಬಂದಿದೆ. ಅವರ ಪಾಲಿನ ನೀರನ್ನು ಏನು ಕೊಡಬೇಕು ಕೊಟ್ಟ ಮೇಲೆ ಮಿಕ್ಕಿದ್ದೆಲ್ಲವನ್ನು ಕೂಡ ಮಾಡುವಂಥ ಅಧಿಕಾರ ನಮ್ಮದಲ್ಲಿದೆ ಮತ್ತು ಅದನ್ನು ನೋಡೋದಕ್ಕೆ ಈಗ ಸಿ ಡಬ್ಲ್ಯೂ ಎಮ್ ಎ ಇದೆ. ಎಲ್ಲ ವ್ಯವಸ್ಥೆಗಳಿದ್ದಾಗ ಅವ್ರ ಹೇಳಿಕೆಗೆ ಯಾವುದೂ ಕೂಡ ಮಹತ್ವ ಇಲ್ಲ. ಈಗಾಗಲೇ ನಾನಾಗಲೇ ಹೇಳಿದ್ದೀನಿ, ಮುಂದಿನ ಮಂಗಳವಾರ ಸುಪ್ರೀಂ ಕೋರ್ಟ್ನಲ್ಲಿ ಬರ್ತದೆ. ನಮ್ಮವರು ಆಗಲೇ ಈಗಾಗಲೇ ಎಲ್ಲ ವಿಷಯಗಳನ್ನು ಸರಿಯಾಗಿ ವಾದವನ್ನು ಮಾಡಿದ್ದಾರೆ. ನಮ್ಮ ಪರವಾಗಿ ನಿರ್ಧಾರ ಬರುವಂತ ಒಂದು ನಿರೀಕ್ಷೆ. ಸರ್, ಮೊನ್ನೆ ಕಾಂಗ್ರೆಸ್ ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ನೀಡಿದೆ ಸರ್, ಇಡಿ ವಿಚಾರಣೆ ಅಂದ್ರೆ ನಾಳೆ ಇಡಿ ಕಚೇರಿಗೆ ಹಾಜರಾಗ್ತಾರೆ, ಅದನ್ನ ವಿರೋಧಿಸಿ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಮಾಡ್ತಾರೆ. ಕಾಂಗ್ರೆಸ್ನವರು ಯಾವಾಗಲೂ ಕೂಡ ಭ್ರಷ್ಟಾಚಾರದ ಬೆಂಬಲ ಮಾಡ್ಕೊಂತ ಬಂದಿದ್ದಾರೆ. ಅಧಿಕಾರದಾಗಿದ್ದಾಗ ಒಂಥರ ಬೆಂಬಲ, ಅಧಿಕಾರದಾಗಿದ್ದಾಗ ಒಂಥರ ಬೆಂಬಲ, ಖಾಯಂ ಆಗಿ ಅವರು ಈ ಥರ ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಇದೆ ಸರ್.